ಕಾಣುತ್ತಿಲ್ಲವಲ್ಲ, ನನ್ನ ಕಣ್ಣುಗಳು ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಳಿ, ಅಧಿಪತಿಯ ಶೃಂಗಾರವೇಳಿ ಅರಿಯಂತೆ ಅರಿದಾಡುತ್ತಿದೆ. ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ, ಬಾಯನ್ನ ಸುಖವಾಣಿ. ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧ ಬಳಿಯ ಒಗಚಿತಗಲ ಚೀಲ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳ ಪ್ರೇಮವನ್ನು ಬಯಸದಿರು ನೆನ ಶಿವನ ಪದಾರ್ಥವನು. ಚಂದ್ರಮಾ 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 ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದಾವ ಅದೃಶ್ಯವಾಣಿ ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು. ಅವನೇ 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 ಆ ಪರಶಿವನು ನನ್ನ ಪರಿಭವವನ್ನು ನೋಡಿ ನಗುತ್ತಿರುವನು. ಚಂದ್ರಮ ಚಂದ್ರಮ ಪರಮೇಶ್ವರ, ನಗು ನಗು. ನಾಗಭೂಷಿತವಾದ ನಿನ್ನನ್ನೇ ಮರೆ ಹೋಗುವೆನು. ಆಗಲಾದರೂ ಕರುಣೆ ಬಾರದೆ ಶಂಕರ, ನನ್ನ ಮೇಲೆ ಕರುಣೆ ಬಾರದೆ. ಪರಮಾತ್ಮ, ಶಿವ ತಾರಕ ದೇವಾದಿ ದೇವ, ಶಿವ ತಾರಕ ಮಂತ್ರ ಸ್ವರೂ, ಶಿವ ತಾರಕ. ಪರಮಾತ್ಮ, ಓರಿ ನೇತ್ರನೇ ಶಾಂತಿಯ ತೋರೈ. ಪರಮಾತ್ಮ, ಓರಿ ನೇತ್ರನೇ ಶಾಂತಿಯ ತೋರೈ. ಭವನಾಶಕ
ಭವನಾಸಕ ದೇವಾದಿದೇವ ಶಿವ ತಾರಕ ಮಂತ್ರ ಶಿವ ತಾರಕ ಪರಮಾತ್ಮ ಸಸಿಯಂತ ಚಲುವು ಕುಸವಾಯಿ ಜನಗೆ ದೇವಾ ದೇವಾ ಶಂಕರ ಶಿವನೇ ಪರಮಾತ್ಮ ಸಸಿಯಂತ ಚಲುವು ಕುಸವಾಯಿತೆನಗೆ ಸಸಿಯಂತ ಚಲುವು ಕುಸವಾಯಿತನಗೆ ಭವನಾಶಕ ವಸಿತಾಂಗನೇ ಋಷಭಾಂಕ ದೇವ ಶಿವ ತಾರಕ ಮಂತ್ರ ಶಿವ ತಾರಕ ಶಂಕರ ಶಿವನೇ
ಎನ್ನಲೇ ಎಂತ ಸವಿದೆಯೋ ಒಂದೇ ಜೀವ ಎರಡು ದೇಹ ಎನ್ನೇ ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ ಎನ್ ಮನವಾ ನೀ ಸೇರೆ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ ಎನ್ ಮನವಾ ನೀ ಸೇರೆ ಎನ್ ಮನವಾ ನೀ ಸೇರೆ. ವಸಂತ ಋತುವಿನ ತಾವರೆಂತೆ ಕೋಮಲವಾಗಿ ಹರಡುತ್ತಿದ್ದ ಈ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಂತೆ ಹಿಂದಗಿತ್ತಿರುವುದು? ನಾನೊಂದು ದುಸ್ವಪ್ನವನ್ನು ಕಂಡೆ. ಅದು ಅದು ಹಸುವ ಸೂಚಕವು. ಹಸುವ ಸೂಚನೆಗಾಗಿ ವೀರರಮಣಿಯರು ಎಂದೆಂದಿಗೂ ಹಿಂದೆಗೆ ಬರದು. ಹಿಂದೆಗೆಯಲಿಲ್ಲ. ಅದು ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲೇಕೆ? ತಡೆಗಟ್ಟುವುದು ನಮಗಲ್ಲ, ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಹಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡೆಗಟ್ಟುವುದು ಕಷ್ಟವಾದಿತು ಆ ಚಂದ್ರಮನಿಗೆ. ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಾ ಆ ಮುಂಬೆಳಕು? ಮುಂಬೆಳಕಿನ ಭಾಗ್ಯವೇ ಜಾಮತ ಭಾಗ್ಯ. ಮುಂಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವ ಮಗಳೇ, ಮೂಗಳು ಸ್ವಪ್ನವನ್ನು ಕಂಡಳು ಈ ನಿಮ್ಮ ಮಗಳು. ಹಡಲೇಕೆ ಅದಕ್ಕೆ ನೈಜ ಭಾವದ ಸುದ್ದಿ. ಸ್ವಪ್ನ ರಂಗದ ಬೀಡು ಕಳಗುಂದಿದ ನಿಂದು ಹಿಂದುವನು ಶೀತ ಕಿರಣ ಗಾಯಿತೆನ್ನೆಯ ಶಾಪ. ಅಪ್ಪಾಜಿ, ಹಾಗಾದರೆ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಅಕ್ಕಪಕ್ಕದಲ್ಲಿ ಇನ್ನುಳಿದ ತಂಗಿಯರಲು ಇರಲಿಲ್ಲವೇ? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆಯೇ ಇಲ್ಲವೇ? ಇಲ್ಲ ಇಲ್ಲ. ಬೇರುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳೇ ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿ ದೇವತೆಗಳೇ ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕು. ಅದಿರಲಿ ವಸುಂಧರ, ನೀನಿಂದು ಕುಶಲವೇ? ಕ್ಷೇಮವಾಗಿರುವನು. ದಕ್ಷಪತಿ ಆಶೀರ್ವಾದದ ಬಲದಿಂದ ಸುಕ್ಷೇಮವಾಗಿರುವನು. ಪಾಪು ಪಾಪು ಮಗಳೇ, ನಾನಿಂದು ಹೋಗಿ ಬರಲೇ? ಪಡಿಗಟ್ಟಲಾರೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು, ಆಶೀರ್ವಾದ ಮಸ್ತು. ನಿನಗೆ ಏನ ನೀಡಲೇ? ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ? ರಾಗ ಸಾಮ್ರಾಜ್ಯದ ರಾಣಿಯು ನೀನು, ನಾದ ಸೌಂದರ್ಯವೇ ನಿನ್ನ ಆಭರಣವೇನು? ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಗೆಜ್ಜೆ ನಿನ್ನ ಕಾಲಿನಲ್ಲೇ ನಲಿತಿವೆ ಗಲ್ ಗಲ್ಲೆನ್ನುತ್ತಲೇ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲೇ ನಲಿತಿವೆ ಗಲ್ ಗಲ್ಲೆನ್ನುತ್ತಲೇ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಮಿಡಿದನು ಮದನ. ನಾದಕ್ಕೆ ನನ್ನ ಮನದಲ್ಲಿ ಮಿಡಿದನು ಮದನ. ನಮ್ಮ ಈ ಸಂಭ್ರಮಕ್ಕೆ ಆಸಕ್ತಿ ಸೋಪಾನ. ಗಾನ ಕೋಗಿಲೆ ನಿನ
ನನ್ಮತ ಬೀಸಿದ ಸುಮ್ಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿದಾನ ಮನ್ಮತ ಬೀಸಿದ ಸುಮ್ಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿದಾನ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಳದಲ್ಲಿ ವಿರಹದ ಗೋಲೆ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಳದಲ್ಲಿ ವಿರಹದ ಗೋಲೆ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ನೀಡಲಿ ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ ನಾದ ಸಾಮ್ರಾಜ್ಯದ ರಾಣಿಯೋ ನೀನು ನಾದ ಸೌಂದರ್ಯವೇ ನಿನ್ನ ಆಭರಣವೇನು ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ ಮುತ್ತು ನೀಡಲೆ. ಸ್ವಾಮಿ ದೇವ ನಮ್ಮ ಈ ಸಂಗಮಕ್ಕೆ ಆ ಸದ್ದಿ ಸೋಪಾನ ಆಹಾ ಹೃದಯ ರಾಜನೇ ನಿಮಗೆ ಏನ ಹೇಳಲಿ ಎನ್ನ ದೇವನೇ ನಿಮಗೆ ಚಂದ್ರಮ್ಮ
ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಸುತ್ತೇರ ಬೇಡಿಕೆಯನ್ನು ನಿರಾಕರಿಸಿದರು. ನನ್ನ ಪತಿಗಾದ ಮಂಗಳವನ್ನು ನಾನೇನೆಂದು ಹೇಳಲಿ? ಅವರಿಲ್ಲ, ಚಂದಮ್ಮನಿಲ್ಲ ಈ ಚಂದ ಲೋಕದಲ್ಲಿ. ಚಂದ್ರಮ್ಮ, ವನಿತಾ ಪ್ರೇಮ ಅದಾದ ದೀನ ಸ್ವರ ಕೇಳಿ ಬರುತ್ತಿರುವುದಲ್ಲ, ಅವರೇ ನನ್ನ ಪತಿಯಾದ ಚಂದ್ರಮ್ಮನು. ತನಗಾದ ಪರಿಭವವನ್ನು ಕುರಿತು ಹಾಡುತ್ತಿರ ದೀನ ಸ್ವರವು. ಚಂದ್ರಮ್ಮ, ಚಂದ್ರಮ್ಮ. ವನಿತಾ ಪ್ರೇಮ ಮನಕ್ಕೆ ಇದ್ದವೋ ವನಿತಾ ಪ್ರೇಮ ಮನಕ್ಕೆ ಇದ್ದವೋ ಮನದ ಸರಸವೋ ಮದನನ ಸರವದು ಮನದ ಸರಸವೋ ಮದನನ ಸರವದು ವನಿತಾ ಪ್ರೇಮ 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 ತನುವಿನ ಚಲುವು ನರಕಯಾತನೆ ಪರಮಾತ್ಮ ತನುವಿನ ಚಲುವು ನರಕಯಾತನೆ ಕೇಶರಾಶಿಯು ಯಮನ ಪಾಸವು ಕೇಶರಾಶಿಯು ಯಮನ ಪಾಸವು ಕೊಳಚೆ ನೀರಿನ ಮೊಲಿನದದು ಕೊಳಚೆ ನೀರಿನ ಮಲಿನದದೇ ಅರಳಿನ ಸುಳ್ಳಿಯು ಬಯಲಿನ ಬಾಳು ಅಳಲಿನ ಸುಳಿಯು ಬಳಲಿನ ಬಾಳು ವನಿತಾ ಪ್ರೇಮ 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 ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸೀರ ಶಿರೋಭೂಷಣನಾಗಿ ನಿಶಾಪತಿ ಎಂದೇ ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣ ಸತಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ನವ ಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ಆಂಗಿರಸನ ಆ ರೋಹಿಣಿಯ ಪಿತಾ ದಕ್ಷ ದೇವನಿಂದ ನನಗೆ ಅಮಂಗಳ ಅಮಂಗಳ ಅಮಂಗಳ. ನಿಮ್ಮ ಅಮ್ಮಂಗಳ ದೋಷಕ್ಕೆ ನನ್ನ ಪಿತ್ತನೆಲ್ಲ ಕಾರಣರು. ನಿಮ್ಮ ಅಮ್ಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೆರೆತಿರುವ ದೌರ್ಭಾಗ್ಯಳೇ ನಾನು ಸ್ವಾಮಿ. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು ಹೇಗೆ? ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಸಿದನ ಆ ರೋಹಿಣ ಪಿತಾ ದಕ್ಷ ದೇವ. ಸುರಗಂಧದಿಂದ ಹೊರಹೊಮ್ಮುತ್ತ ಅಗ್ನಿ ಜ್ವಾಲೆಯನ್ನು ನೋಡುತ್ತಿದ್ದ ನಿಮಗಾಯಿತೇ ದುರಂತ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ
ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀನಾರು? ನನಗಾಗಿ ಬಂದಿರುವ ಪೈಸಾಚವೋ ಅಥವಾ ಧೂಮದೇವಿಯೋ? ನಾನೇ ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ಪೈಚಾಚಿ ಎಂಬ ಧೂಮದೇವಿಯು. ಸ್ವಾಮಿ, ನಾನೇ ನಿಮ್ಮ ರೋಹಿಣಿಯು. ಚಂದ್ರಮ್ಮ, ಚಂದ್ರಮ್ಮ, ರೋಧಿಸಬೇಡ. ರಂಭಾದಿ ಶ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರೆ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವ ಅಂಗಿರಸನ ಪವಿತ್ರ ಸುಸ್ತಿವಾಚಕದಿಂದ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ನನಗೇಕಿ ಪರಿಭವ? ಇಷ್ಟಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಬ್ರಹ್ಮನು ನನ್ನನ್ನೇಕೆ ಇಷ್ಟು ಸುಂದರವಾದ ರೂಪಿನಲ್ಲಿ ನಿರ್ಮಿಸಿದನು. ನನ್ನ ನಿಮ್ಮ ಪ್ರೇಮವೇ ಸಾಕ್ಷಿಕವಾದ ದೈವವಾಗಿರುವುದು ಪ್ರಿಯ. ಪ್ರೇಮ ಪ್ರೇಮ ಅಯ್ಯೋ, ಹಾಡು ಪ್ರೇಮವೇ. ಬಂದ ಬದಲಾವಣೆಗಳನ್ನು ಇನ್ನುಗೊಳಿಸಿ ಸುಹೃದೈವದ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪದ ಅನುಭವಿಸುತ್ತಾ ಅಂಗಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಪ್ರೇಮ. ಸೌಗಂಧದ ಸೌರಭದಿಂದ ಮನ್ಮಥನ ಪಡೆಯುವ ರೂಪವನ್ನು ವಿಕಾರಗೊಳಿಸುವುದೇ ಈ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನು ನಿನ್ನ ಪ್ರೇಮನಾಥನಲ್ಲ, ಮತ್ಯಾರು? ನಾನೋರ್ವ ಅನಾಥ. ಇಲ್ಲ ಸ್ವಾಮಿ, ಇಲ್ಲ. ಹಸುರಂಬೆಗಳಿಗುಂಟು ವೃಕ್ಷ ಪ್ರೇಮ, ಹಸುರುಗಳಿಗುಂಟು ಬಾಂಧವ್ಯ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತಿಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತಹ ಅನೇಕ ಹೆಣ್ಣು ಬೊಮ್ಮೆಗಳ ಪ್ರೇಮದಿಂದ ಹಾಳಾದರೆ ಈ ಸುರಗಂಧರ್ವರ ಕೋಟಿಗಳು. ಹೆಣ್ಣಿನ ಯೌವನವು ಕಣ್ಣಿನಿಂದ ನೋಡಿದ ಯಾರೇ ಆಗಲಿ ಮಣ್ಣುಗೂಡಿಯುವುದೀ ಹಾಳು ಜನ್ಮ. ನಿನ್ನಂತ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಮಂಜುಗಡ್ಡೆಯ ಉಷ್ಣ ಪಕ್ಷಿಯಂತೆ, ಪಾಷಾಣವು ತಿಂದ ಮೂಷಕನಂತೆ ಅವರ ಪ್ರಾಣಿಗಳ ಬಾಳು, ಅವರ ಯೌವನವು ವ್ಯರ್ಥವಾಗುವುದು. ಪ್ರಾಣಿಗಳ ಯೌವನವನ್ನು ಕಂಡು ಹಿಗ್ಗುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆ ಬಾಳಿನಂತಾಗುವುದು. ಚಂದ್ರಮ್ಮ, ಯೋಚಿಸಬೇಡ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀಡು ಪ್ರೇಮ ಭಿಕ್ಷೆನು ಇದು. ಸೆರಗಿನ ಮನೆಯಲ್ಲಿ ಸೆರೆಗೊಂಡು ಬೇಡುವೆನು ನಿನ್ನಲ್ಲಿ. ಸೆರಗಿನ ಮನೆಯೆಲ್ಲ ನಿನ್ನದು, ಸೆರಗಿನ ಮನೆಯೆಲ್ಲ ನಿನ್ನದು. ಅದೊಂದು ಮೃತ್ಯುದೇವಿಯ ಪ್ರೇಮ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು. ಚಂದ್ರಮ್ಮ, ನಿನ್ನ ಪ್ರೇಮ ಪೂರಿತ ನಾನು ಮೃತ್ಯುಂಜಯನನ್ನು ಮಧ್ಯವಕ್ಕೆ ಬೇಡುವೆನು. ಅವನೋರ್ವನೇ ನನ್ನ ಸಾಬೋ ಮಮದೇವ. ದಾರಿಯನ್ನು ಬಿಡು. ಚಂದ್ರಮ್ಮ, ಚಂದ್ರಮ್ಮ.
ಭವತಾಪಾರಿ ಭಕ್ತರೋ ದಾರಿ ಮಹಾದೇವನ ವಿಶ್ವವಿಧಾತನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಾರಿ ಭಕ್ತರೋ ದಾರಿ ಶಂಕರಾರಿನ ಪಾದ ಕಮಲ ತಿಂಗಳ ಬೆಳಕಿಂತ ವಿಮಲ ಶಂಕರಾನಿನ ಪಾದ ಕಮಲ ತಿಂಗಳ ಬೆಳಕಿಂತ ವಿಮಲ ಕಂಗಳ ಚರಣಾತಳ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಾರನೆ ಚಿದಂಬರನೆ ಜಟಾಧರ ನೀಲಕಂಠ ವರಗಂಗಾಧರನೆ ಭವಾನಿ ಗಜಕರ್ಮಾಂಬರನೆ ಶಂಭೋ ಮಹಾದೇವ ನಿನ್ನ ಪಾದವು ಶ್ರೀಪಾತಾಳದಿ ಜಟಯದೆ ಸುರಲೋಕದಾದಿ ಮುಡಿಯದೆ ಕಡುಮೋಹ ಮಾಲೆ ನಿನ್ನಯ ಲೀಲೆ ನಿನ್ನ ಪಾದವು ಶ್ರೀಪಾತಾಳದಿ ಜಗಯದೆ ಸುರಲೋಕದಾದಿ ಮುಡಿಯದೆ ಕಡುಮೋಹ ಮಾಲೆ ನಿನ್ನಯ ಲೀಲೆ ಶಂಕರಾನಿ ಪಾದ ಕಮಲ ಚಂದ್ರನೂರವಿ ನಿನ್ನ ನಯನ ವಿಶ್ವದಾನಗು ನಿನ್ನ ವದನ ಚಂದ್ರನೂರವಿ ನಿನ್ನ ನಯನ ವಿಶ್ವದಾನಗು ನಿನ್ನ ವದನ ಸೇವೆಯೇ ಚಿರಪಾವನ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಾರನೆ ಚಿದಂಬರನೆ ಜಟಾಧರ ನೀಲಕಂಠ ವರಗಂಗಾಧರನೆ ಭವಾನಿ ವರಗಂಗಾಧರನೆ ಶಿವನೇ ಸ್ಪಂದರನೆ ಭವಾನಿ ವರಗಂಗಾಧರನೆ. ಶಿವಸತಿಯರಿಗೆ ನನ್ನ ಪ್ರಣಾಮಗಳು. ಭಕ್ತ, ನಿನಗೆ ಮಂಗಳವಾಗಲಿ. ನೀನೇ ನಿಜ ಭಕ್ತ. ನೀನಿಲ್ಲದ ತಾಣದಲ್ಲಿ ಶಿವನಿಲ್ಲ. ನೀನೇ ನಿಜ ಭಕ್ತ. ನೀನಿಲ್ಲವೆಂದು ಹೇಳಬೇಡ ಪ್ರಭುದೇವ. ಸದಾ ನಿನ್ನನ್ನು ಸ್ಮರಿಸುತ್ತಾ ಸೇವೆ ಮಾಡುತ್ತಾ ಕುಳಿತಿರುವನಾ ಭಕ್ತ. ಭಕ್ತ, ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತ ನಾನಲ್ಲ ಪ್ರಭುದೇವ. ಹೊಗಳಿಕೆಯ ಮಾತು ನನಗೇಕೆ? ನೀನಲ್ಲದಾಗುಂಟು. ನೀನೇ ನಿಜ ಭಕ್ತ. ಈ ಕೈಲಾಸದಲ್ಲಿ ನೀನೇ ನಾನು, ನಾನೇ ನೀನು. ಪರಮಾತ್ಮ, ನಿನ್ನ ಸ್ಮರಣೆಯನ್ನು ಮಾಡಿದೆನು, ನಿನ್ನ ರೂಪವನ್ನು ನೋಡಿದೆನು, ನಿನ್ನ ಭಕ್ತಿಯನ್ನು ಮಾಡಿದೆನು. ನಾನಿನ್ನು ಹೋಗಿ ಬರುವೆನು. ನನಗೆ ಅಪ್ಪಣೆಯನ್ನು ಕರುಣಿಸು ದೇವ. ಹೋಗಿ ಬಾ ನಂದೀಶ್ವರ. ನಿನಗೆ ಮಂಗಳವಾಗಲಿ. ಶರಣನೇ ನಮಿಪೆನಾ ಶಿವ ಓಂಕಾರ ಆರೂಪರೇ. ಶರಣನೇ ನಮಿಪೆನಾ ಶಿವ ಓಂಕಾರ ಆರೂಪರೇ.
ಪರಮಾಸುರಾದಿ ವಂದಿತ ಸಾರಸುದಾಸು ದೇವ ದೇವಾ. ಸ್ವಾಮಿ, ಸತಿ ಪರಮಾಸುರಾದಿ ವಂದಿತ ಸಾರಸುದಾಸು ದೇವ ದೇವಾ. ನೀ ಪರಮಾಸುರಾದಿ ವಂದಿತ ಸಾರಸುದಾಸು ದೇವ ದೇವಾ. ನೀ ಪರಮಾಸುರಾದಿ ವಂದಿತ ಸಾರಸುದಾಸು ದೇವ ದೇವಾ. ನೀ ಕರುಣಿಸು ಸುಗುಣ ಸಾಂದ್ರ ದೇವಾ. ಚಂದ್ರಧರಲಿ ಸುಂದರಾಂಗ ಶರಣನೆ ಕರುಣಿಸು ಸುಗುಣ ಸಾಂದ್ರ ದೇವಾ. ಚಂದ್ರಧರಲಿ ಸುಂದರಾಂಗ ಶರಣನೆ ಸಾ ಸನಿದ ಪದ ನಿಸ್ಸನಿ ನಿದ ಪಮ ಧಮ ಗಮ ಪಧ ನಿಸನಿ ದ ಪಮ ನಿದ ಪಮ ಗಮ ಪದ ಮಗರಿ ಸ ಗಮ ಗಮ ಪದ ಮ ಪದ ನಿಸ ಸರಿ ನಿ ನಿ ಸದಾ ದದನಿ ಪಾದ ಮ ಪದ ನಿ ಸನ್ನಿದ ಪಮ ಗಮ ನಿದನಿ ಪದ ಮ ಪದ ನಿ ಸಮ ಗರಿ ಸರಿ ಸ ನಿದ ಪ ಸ ನಿ ದ ಪಮ ಗ ಮ ಪದ ನಿ ಸ ಸನಿದ ಪದ ನಿ ಸ ನಿ ದ ದ ಪಮ ಪದ ಮ ಗ ಮ ಪದ ನಿ ಸ ನಿ ದ ಪಮ ನಿ ದ ಪಮ ಗ ಮ ಪದ ಮ ಗರಿ ಸ ಸ ಮ ಗ ಮ ಪದ ಮ ಪದ ನಿ ಸ ಸರಿ ನಿ ನಿ ಸ ಪದ ನಿ ಪದ ಮ ಪದ ನಿ ಸ ನಿ ದ ಪಮ ಗ ಮ ನಿ ದ ನಿ ಪದ ಮ ಪದ ನಿ ಸ ಮ ದ ನಿ ಸರಿ ಸ ನಿ ದ ಪ ಸ ನಿ ದ ಪಮ ಗ ಮ ಪದ ನಿ ಓಂಕಾರ ರೂಪನೇ ಶರಣನೇ ನಮಿಪೆನ ಶಿವ ಓಂಕಾರ ರೂಪನೇ ಶರಣನೇ. ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ಸತಿ ಇಲ್ಲಿಗೆ ಮಂಗಳವಾಗಲಿ. ನಲ್ಲ ದೇವಿ, ಸ್ವಾಮಿ, ನೋಡಿದೀಯ ನೋಡಿದೀಯ ನಲ್ಲಿದಾಡಿ ನಮಿಸುತ್ತಿರುವುದ ನಲ್ಲ ರಾಜ ಹಂಸಡಿ ತನ್ನ ನಲ್ಲ ದೇವನಿಗೆ ಹಾ ಮಾನಸ ಸರೋವರದಲ್ಲಿ. ಹೌದು ರಾಜೇಶ್ವರ, ಆ ಪತಿ ಭಾಗ್ಯವನ್ನೆಲ್ಲ ಅನುಭವಿಸುತ್ತಿರುವ ರಾಜಹಂಸನೆಯ ಭಾಗ್ಯವೇ ಭಾಗ್ಯವಲ್ಲವೇ ಸುದೇವ. ಹತ್ತ ನೋಡು ಭವಾನಿ, ಹಾ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಪ್ಪಾದ ಬಂಡನ್ನು ಸವಿಯಲು ಬರುತ್ತಿರುವ ಹಾ ದುಂಬಿಗಳ ಬಡವಗೀತ. ಅದೊಂದು ಈ ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಪರೇಶ, ಶ್ರೀ ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದೆ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರಕ್ಕೆ ನಾನೂ ಕೂಡ ಇಂದು ಅಮರದೇವಿಯಾಗಿ ಹೋದೆನು. ಆನಂದ ಆನಂದವೇ ಶಿವ ಸತಿಯ ಸಂತಾಪವೇ. ಆನಂದ ಆನಂದವೇ ಶಿವ ಸತಿಯ ಸಂತಾಪವೇ. ಹೇ ಪಾವನ ನವಚೇತನ
ಸ್ವಾಮಿ. ಪ್ರೇಮಾನುರಾಗದ ಸಮ್ಮಿಲನ ಆನಂದ ಶಿವಸತಿಯ ಸಂತಾಪದಿ. ಸತಿ ನಿನ್ನ ಮನದ ಪೂರೈಸಲೆಂದು ನೋಡಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ನೋಡಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಹೃದಯೇಶ್ವರಿಯೇ ಮಾ ಪ್ರೇಮನಿಧಿಯೇ ಹೃದಯೇಶ್ವರಿಯೇ ಮಾ ಪ್ರೇಮನಿಧಿಯೇ ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಆಹಾ, ಸ್ವಾಮಿ. ಮನಸ್ಸಿನ ಮಾತನ್ನು ನಾ ಹೇಳಲಾರೆ. ಆನಂದ ಇದು ಶಿವಸತಿಯ ಸಂತಾಪವೇ. ಈ ಪಾವನ ನವಚೇತನ ಈ ಪಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ ಆನಂದ ಮೆಚ್ಚಿದನು ಮನಸ್ಸಾಗಿ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾಗ್ರೆಯ ಇಂದ್ರಾದ ಶಾಭಿಮುಖದಿಂದ ಪ್ರಚಂಡ ಚಂಡ ಮಾರುತವೆಂಬ ಬಿರುಗಾಳಿಗೆ ಸಿಲುಕಿ ಮೊಳೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುವ ಮಿಂಚುಗಳ ಎಣಿಕೆಯಂತೆ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಲ್ಲಿ 12 ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರು ಹನಿಗಳನ್ನು ಮೇಲಕ್ಕೆತ್ತುತ್ತಿರುವ ಆ ನೀರಾನೆಗಳನ್ನು ನೀ ನೋಡುದೇವಿ. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಸ್ವಾಮಿ, ಅದಿರಲಿ, ನೀವೇಕೆ ಇಂದು ಈ ವೇಷವನ್ನು ಧರಿಸಿಕೊಂಡಿರುವಿರಿ? ನಿನ್ನ ಮೆಚ್ಚಿನ ಭಕ್ತಿಗಾಗಿ ಧರಿಸಿದ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಗುರುತರದ
ಭಕ್ತಿಯಿಂದ ಬಾಂಧಿತೆ ಭಾಗ್ಯಸುದೇವ. ನೀವಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿಮ್ಮ ನೆಲೆಯನ್ನು ಕಂಡವರಾರು ಪರಮಾತ್ಮ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಗಳಿಂದ ಅಲಂಕಾರಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಿತ್ತೇ ನಿನಗೊಂದು ಸುಂದರವಾದ ರೂಪನ್ನು ನಿನ್ನ ಪ್ರೇಮಕ್ಕಾಗಿ ರಾಜೇಶ್ವರಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಸ್ವಾಮಿ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ಜರೂಪು. ಭಕ್ತಿಯಿಂದ ಭಜಿಸಿದಾತೆ ನೀನೋರ್ವಳೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ
ಶಾಂಭವಿ ಶತ್ವಾಸ್ವ ಚಲುವಗದ ನವಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಮುಂಬೆಳಕು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರುವುದು. ಬೆಂಗದೇಣಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ವಿರಂಗದೇಣಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವೆರಡೂ ಅಲ್ಲದಿದ್ದರೆ ಅವನೇನ ಸಹೋದರ ಶೌರ್ಯು. ನಿಶ್ಚಯ ಆ ಶೌರ್ಯ ಸುದರ್ಶನವೆಂದು ಈ ರಜತ ಬಂಡಿಯ ಮೇಲೆ ತನ್ನ ಸಾಹಸಿಕ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ತೋರುತ್ತಿರುವುದು. ಅವನೆಷ್ಟೇ ಆದರೂ ಈ ಗೌರಿ ಸಹೋದರನಲ್ಲವೇ ದೇವ? ಎಷ್ಟೇ ಆದರೂ ಸಹೋದರನನ್ನು ಬಂಧಿಸಲು ನೀನಲ್ಲವೇ ಶೌರ್ಯ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ಎದುರು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ವಿಭೂಷಣ ಗಂಗಾಧರನ ವಿಭೂಷಣ ಗಂಗಾವಳಿಯ ಸೊಬಗಿನ ಗಂಗಾವಳಿಯ ಸೊಬಗಿನ ಗಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಜಹರನ ಜಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗಾರಾಜನ ಮಂಗಳ ನೀಡುವ ಲಿಂಗಾರಾಜನ ಮಹಾದೇವನ ಕರ್ಣಕಾಂತಿಯ ಮಹಾದೇವನ ಮಹಾದೇವನ ಮಹಾದೇವನ. ಪರಮೇಶ್ವರರಿಗೆ ನಮಸ್ಕರಿಸೋಣ. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠವನ್ನು ಅಲಂಕರಿಸಿ. ಸಹೋದರಿ, ಕಗ್ಗಲಿನಂತ ಕಠಿಣ ಆಗಿರುವ ಈ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಯಾವಾಗಲೂ ಸುಖ ಸಂಪತ್ತಿನಿಂದ ನಿಮ್ಮನ್ನ ಮನೆಯಲ್ಲಿ ಭದ್ರವಾಗಿ ಇರುವೆ. ನನ್ನ ಪತಿಯಾದರೂ ನನ್ನನ್ನು ಗುಹೆಯಲ್ಲಿ ಬಿಟ್ಟು ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲೇ ನಿರತರಾಗಿರುವರಲ್ಲ. ಹೇಳು ಸತಿ, ಹೇಳು. ಏನೇನು ಹೇಳಬೇಕೆಂದಿರುವೆಯೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯವು. ಒಡ ಹುಟ್ಟಿದವರ ಸಂಬಂಧವನ್ನು ಏಕೆ ರಕ್ಷಿಸಬೇಕು? ಒಂದು ಸೆರೆಯ ರಕ್ತವು ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇಕೆ ವರ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಬೆರೆಯುತ್ತಿದ್ದರೆ ಲಗ್ನವಾದ ಸ್ತ್ರೀಯರು ಪತಿಯ ಮನೆಯನ್ನೇ ಅತಿಗಳೆಯುವರು. ಅಣ್ಣ ತಮ್ಮಂದಿರೊಂದು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರೊಂದು ಕಂಡರೆ ಪೂರ್ತಪ್ರಾಯ. ಅಲ್ಲದೆ ಪತಿಯು ಪಂಚಪುರುಷರಿಂದ ಮಂದಿರವನ್ನು ನಿರ್ಮಿಸಿದ್ದರು. ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರವಾದ ಪರಶಿವನ ಕೈ ಹಿಡಿದ ನೀನಲ್ಲವೇ ದೀರ್ಘ ಸುಮಂಗಲಿಯು. ಕೇಳಿದೆ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಮಾತು, ನಮ್ಮಿಬ್ಬರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂಬ ಎಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಮಹತ್ ಕಾರ್ಯವಿರುವುದೆಂದು ತೋರುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತಿಯರ ಕಲ್ಯಾಣ ಮಂಟಪದಲ್ಲಿ ನೋಡಿದಾಗಭ್ಯ ಆ ಬ್ರಹ್ಮದೇವರೆಂದು ಇಲ್ಲಿಗೆ ಬಾಗಲೇ ಇಲ್ಲವಲ್ಲ? ಅಲ್ಲಿ ನೋಡು ಪರಮೇಶ್ವರ, ಬ್ರಹ್ಮದೇವನು ಕನಕಾದ್ರಿಯ ತಪ್ಪಲಿಂದ ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು.
ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ದಯ ತೋರೋ ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ತಂದೆಯು ನೀನೇ ತಾಯಿಯು ನೀನೇ ತಂದೆಯು ನೀನೇ ತಾಯಿಯು ನೀನೇ ಬಂಧು ಬಳಗವು ಎಲ್ಲವೂ ನೀನೇ ಪರಮೇಶ್ವರ ಬಂಧು ಬಳಗವು ಎಲ್ಲವೂ ನೀನೇ ಶ್ರೀಶೈಲವಾಸ ಗಂಗಾಧರ ದಯ ತೋರೋ ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ಭಕ್ತರ ಪೊರೆಯನ್ನು ಭಕ್ತ ಮಲ್ಲೇಶ ನೀಡು ಪರಮೇಶ ಭಕ್ತರ ಪೊರೆಯನ್ನು ಭಕ್ತ ಮಲ್ಲೇಶ ಶಕ್ತಿಯ ನೀಡು ಪರಮೇಶ ಅನುದಿನ ನಿನ್ನನು ದೇವಾ ಆ, ಆ, ಅನುದಿನ ನಿನ್ನನು ಧ್ಯಾನಿಪೆ ದೇವಾ ಅನುದಿನ ನಿನ್ನನು ಧ್ಯಾನಿಪೆ ದೇವ ಮನುಮುನಿ ವಂದನೆ ಸಕಲೋದ್ಧಾರ ಮನುಮುನಿ ವಂದನೆ ಸಕಲೋದ್ಧಾರ ಶ್ರೀಶೈಲವಾಸ ಗಂಗಾಧರ ದಯ ತೋರ ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ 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 ಪರಮೇಶ್ವರನಿಗೆ ನಮಸ್ಕರಿಸುವೆನು. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವರ ದರ್ಶನವಂತೂ ಅಪೂರ್ವವಾಗಿ ಹೋಯಿತು. ಎಲ್ಲರೂ ಸತ್ಯಲೋಕದಲ್ಲಿ ಕ್ಷೇಮದಿಂದಿರುವರೆ ದಯಮಾಡಿ ಈ ಪೀಠವನ್ನು ಅಲಂಕರಿಸಿ. ಆಗಬಹುದು ಆಲಿಸಿರಿ. ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ. ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಮ್ಮಿಂದ ನಿಮಗಾಗಬೇಕಾದ ಅಂತ ಕರ್ತವ್ಯವಾದವು ಯಾವುದು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ನಶಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮನ ಮಾತು ನಿಶ್ಚಯ. ದೇವಭೂಮಿಯಲ್ಲಿ ದೇವತೆಗಳು ಒಂದು ನಿರ್ದಿಷ್ಟವಾದ ಶಿವಧರ್ಮವನ್ನು ಆಚರಿಸಬೇಕೆಂದರು. ಆದರೆ ಅದಕ್ಕಾಗಿ ತಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯ ಸತಿ ಭಕ್ತರ ಬಿನ್ನಹವನ್ನು? ಇದೇನು ನನಗೆ ಹೊಸತಲ್ಲ ದೇವ. ಬಹುದಿನಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೋಗುವಾಗ ಸಂಜೀವಿನಿಯೇ ಮುಂಗಾಲಿಗೆ ಸಿಕ್ಕಿ ಎಡವಿದಂತಾಯಿತಷ್ಟೇ. ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವ ಬಂಧವಿಲ್ಲ. ಇಹದಲ್ಲಿ ಪರದಲ್ಲಿ ಈ ಕೈಲಾಸದಲ್ಲಿ ಅಂತ ಭಕ್ತರಿಗುಂಟು. ಅವರು ನಿನಗಿತ್ತಲೂ ನನಗೆ ಹೆಚ್ಚಿನ ಕರಹಿತರಾಗಿರುವುದು. ನೋಡಿದಿರಾ ಭಕ್ತರು ನಿಮಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿವಿ? ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನು ಅರಿತಲ್ಲವೇ ಆದಿಶಕ್ತಿ,
ಭಕ್ತರಾದ ಶರಣಶತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯನಾದೆನು ಸ್ವಾಮಿ. ತಥಾಸ್ತು. ಹೌದು, ಅದಕ್ಕಾಗಿಯೇ ದೇವತೆಗಳು ಶ್ರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡಲು ನೆಲೆಸಿರುವರು. ಆದ್ದರಿಂದ ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡುವೆನು. ಪರಮೇಶ್ವರ, ತೊಳು ಮಾಡದೆ ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡುವೆನು. ತಥಾಸ್ತು. ಗಂಗಾಧರ ತಾಳಲಾರೆ ತಾಳಲಾರೆ ತನುವಿನ ಈ ಬಾಲಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ ಬೇಗೆಯ ತಾಳಲಾರೆ ತಾಳಲಾರೆ ತನುವಿನ ಈ ಬಾಲಯ ಕರನೆ ಕರುಣೆ ತೋರಿ ಪರಿಹರಿಸಯ ಪರಮಾತ್ಮ. ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಿ ತುಂಬಿದೆ ಕಾರಿರುಳು. ಪರಮಾತ್ಮ, ಚಂದ್ರನ ಬಾಳು ಮಣ್ಣಿನ ಪಾಲು ಚಂದ್ರಲೋಕದಿ ತುಂಬಿದೆ ಕಾರಿರುಳು. ನನ್ನಿ ನೋವಿಗೆ ಕೊನೆಯನ್ನೋ ತಿಳಿಯದೆ ನಿನಗೆ ಏದಿನ ಬಂದು. ಪರಮಾತ್ಮ, ನನ್ನಿ ಬಾಳಿಗೆ ಕೊನೆಯಂದೋ ತಿಳಿಯದೆ ನಿನಗೆ ಏದಿನ ಬಂದು. ತಿಳಿಯದೆ ನಿನಗೆ ಏದಿನ ಬಂದು. ಪರಮೇಶ್ವರ, ಜಗದೀಶ್ವರ, ತಾಳಲಾರೆ ತಾಳಲಾರೆ ತನುವಿನ ಈ ಬಾಲಯ ಪರಮೇಶ್ವರನೇ ಕರುಣೆ ತೋರಿ ಪರಿಹರಿಸಯ ಬೇಗೆಯ ತಾಳಲಾರೆ ತಾಳಲಾರೆ. ನಂಬಿದನು ನಿನ್ನ ಧ್ವಜಿಸಿದನು ನಿನ್ನ ತಂದೆಯೇ. ನಿನ್ನೆ ನಂಬಿದೆನು ನಿನ್ನ ಭಜಿಸಿದೆನು ನೀನೇ ಗತಿನಿಗೆ ತಂದೆಯೇ. ನೀಡಿದೆನಿಗೆ ಷೋಡಶ ತೇಜ ಸಚ್ಚಿದಾನಂದ ಮೂರ್ತಿಯೇ. ನಿನ್ನ ಆಜ್ಞೆಯನ್ನು ಮೀರಿ ಏನಿವುದು ಏಳಯ್ಯ ಜಗದಾದ್ರಿಯೇ. ಏಳಯ್ಯ ಜಗದಾದ್ರಿಯೇ. ಏಳಯ್ಯ ಜಗದಾದ್ರಿಯೇ. ಪರಮಾತ್ಮ, ಈ ದೀನನಾದ ಈ ಚಂದ್ರಮನನ್ನು ಕಾಪಾಡು ದೇವ, ಕಾಪಾಡು. ಶಾಂತನಾಗು ಚಂದ್ರಮ. ಶಾಂತಿ
ನನಗೆ ಎಲ್ಲಿಂದ ಬಂದಿತ್ತು ಪರಮೇಶ್ವರ ಶಾಂತಿ? ಚಂದ್ರಮ್ಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಕೈಲಾಸ ಕೈಲಾಸ ಈಗಲೀಗ ಶಾಂತವಾಯಿತು. ಕಮ್ಮಾರದ ಕಬ್ಬಿಣದ ಜ್ವಾಲೆಯಂತೆ ಹುರಿಯುತ್ತಿದ್ದ ನನ್ನ ಉದರಾಗ್ನಿಯು ಈ ಪರಮೇಶ್ವರನ ಪಾದ ಸ್ಪರ್ಶದಿಂದ ನನಗೆ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು? ನಾನಾಗಿ ಸಂಭವಿಸಿದ ಆ ದಕ್ಷ ಬ್ರಹ್ಮನಿಂದ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭಯ ಪಡಬೇಡ ಗಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಅನೇಕ ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸಿದೆ ನಾ ದಕ್ಷ ಶಾಪ ವಿಮೋಚನೆಯನ್ನು. ಧನ್ಯನಾದೆನು ದೇವಾ, ಧನ್ಯನಾದೆನು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾ ಪೂರ್ಣ ಚಂದ್ರಮನಾಗಿ ವಿಖ್ಯಾತಿಯನ್ನು ಪಡೆ. ಧನ್ಯನಾದೆನು. ದಯಾಕರನ ದಿವ್ಯವಾಣಿಯಿಂದ ಧನ್ಯನಾದೆನು. ವಿಷ್ಣು ಬ್ರಹ್ಮ ದೇವತೆಗಳೇ, ಕಂಡಂತಾಯಿತೇ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರದ ಕಾರ್ಯವನ್ನು. ದೇವ, ಆದರೂ ಪಾವನನಾದನೇ ಚಂದ್ರಮನು ಈ ನಿಮ್ಮ ದರ್ಶನದಿಂದ. ಚಂದ್ರಮ್ಮ, ಪವಿತ್ರವಾದ ವಿಶಾಲವಾದ ಪವಿತ್ರ ದೇವನ ಮಸ್ತಕದ ಮೇಲೆ ಅಚಂದ್ರಾರ್ಥಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಪುಣ್ಯವಂತ. ಎರಡನೇನಾಗಿ ಒಂದೇ ಕಾಲದಲ್ಲಿ ತ್ರಿಮೂರ್ತಿಗಳ ಕರ್ಣವನ್ನು ಪಡೆದ ನಾನೇ ಧನ್ಯನು. ಪತಿಕರಿಸು ಪರಮಾತ್ಮನೇ, ಪತಿಯಾಗು ಸುರಭೂಮಿಯಲ್ಲಿ ಸರ್ವೇಶ್ವರ ಶಿವ. ಪತಿಯಾಗು ಸತ್ರಯಾಗಕ್ಕೆ ಪತಿಯಾಗು ಸತ್ರಯಾಗಕ್ಕೆ ಪತಿಯಾಗು ಸತ್ರಯಾಗಕ್ಕೆ ಪತಿಕರಿಸು ತಮ ಚರಣವ ಪಾದೋದಕವ ದೇವಾ. ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡುವೆನು. ತಥಾಸ್ತು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರಲು ಕರೆ ಉಂಟು. ಧನ್ಯನಾದೆನು. ಚತುರನೇ ಶಿವನೇ ತಾಂಡವ ನೃತ್ಯ ಜಗವ ತಲಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯರಿ ಜಗವ ತಲಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ ಲಲಿತ ಕಲಾಮಯ ಕೈಲಾಸವಾದ ಲಲಿತ ಕಲಾಮಯ ಕೈಲಾಸವಾದ ನಾಟ್ಯ ಧ್ವನಿ ಪ್ರಥಮ ಶ್ರೀ ವಿರೂಪಾಕ್ಷ ನಾಟ್ಯ ಧ್ವನಿ ಪ್ರಥಮ ಶ್ರೀ ವಿರೂಪಾಕ್ಷ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯ ಜಗವ ತಲಣಿಸುವ ನಾಟ್ಯ ಕಲಾ ಚತುರನೇ. ಮಹಾದೇವ ಮಹಾದೇವ ಪ್ರಣವ ಸ್ವರೂಪದ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ
ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡುವ ದಯಾಳುವಾದ ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯ ಜಗವ ತಲನಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೂ ಕಳೆಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಮಹಾದೇವ ಮಹಾದೇವ. ಹಾ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಮಹಾದೇವ ಮಹಾದೇವ. ಹತ್ತ ಕಡೆ ದೇವತೆಗಳು ಶಿವಸತ್ರಿಯಾಗವನ್ನು ಮಾಡಿ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡಬೇಕೆಂದು ನೆರೆದಿರುವರು. ಮಹಾದೇವ ಮಹಾದೇವ. ಅದಕ್ಕಾಗಿ ಬ್ರಹ್ಮನು ಸುದ್ದಿಯಿಂದನ್ನು ತಂದಿರುವನು. ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಶಿವಸತ್ರಯಕ್ಕೆ ಬರುವಾಗ ಭೃಗುಋಷಿ ಆಶ್ರಮ ಮಾರ್ಗವಾಗಿ ಬರುವಾಗ ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ ಶಾಸ್ತಿರು ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಮಹಾದೇವ ಮಹಾದೇವ. ಇರಲಿ, ಇದರಿಂದ ಮುಂದೇನಾಗುವ ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಪಾದದೊಳ್ಗೆ ನಾದಂಗೈಯುತ್ತಿದೆ ನಾಗಾಭರಣವು ಕಂಠದೊಡಲಿಯುತ್ತಿದೆ. ಪಾದದೊಳ್ಗೆ ನಾದಂಗೈಯುತ್ತಿದೆ ನಾಗಾಭರಣವು ಕಂಠದೊಡಲಿಯುತ್ತಿದೆ. ಚಂದ್ರವದನ ಗಂಭೀರ ತುಂಬಿದೆ. ಚಂದ್ರವದನ ಗಂಭೀರ ತುಂಬಿದೆ. ಹಿಮಗಿರಿ ಪುತ್ರಿಯ ಕೂಡಿತನಾಗಿಯೇ. ಹಿಮಗಿರಿ ಪುತ್ರಿಯ ಕೂಡಿತನಾಗಿಯೇ ನಾಟಕಲಾ ಚತುರನೇ ಶಿವನೇ ತಾಂಡವ ನೃತ್ಯ ಜಗವ ತಲನಿಸುವ ನಾಟಕಲಾ ಚತುರನೇ ನಾಟಕಲಾ ಚತುರನೇ ನಾಟಕಲಾ ಚತುರನೇ. ಮಹಾದೇವ ಮಹಾದೇವ. ಏನಿ ಮಹದಾಶ್ಚರ್ಯ ತೋರ್ಪುದು, ಏನಿ ಮಹದಾಶ್ಚರ್ಯ ತೋರ್ಪುದು. ಮನುಮುದಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ತೋರ್ಪುದು. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತೆ ನಂದ ಕಾಂತಿಯ. ಮಂದ ಮಾರುತನು ಚಂದದಿಂದಲಿ ಅಂದ ಬೀರುತ್ತೆ ನಂದ ಕಾಂತಿಯ. ಚಂದಿರ ನಂದದಿ ತುಂಬಿದ ತೆರದಿ, ಚಂದಿರ ನಂದದಿ ತುಂಬಿದ ತೆರದಿ. ಚಂದಿರ ಅಂದದಿ ತುಂಬಿದ ತೆರದಿ. ಚಂದಿರ ನಂದದಿ ತುಂಬಿದ ತೆರದಿ. ಚಂದಿರ ನಂದದಿ ತುಂಬಿದ ತೆರದಿ. ಇಂದು ಕಾಂಬುದು ಎನ್ನಯ ಆಶ್ರಮ, ಇಂದು ಕಾಂಬುದು ಎನ್ನಯ ಆಶ್ರಮ. ಏನಿ ಮಹದಾಶ್ಚರ್ಯ ತೋರ್ಪುದು.
ಮನುಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ತೋರುವುದು ಏನಿ ಮಹದಾಶ್ಚರ್ಯ ತೋರುವುದು ಏನಿ ಮಹದಾಶ್ಚರ್ಯ ತೋರುವುದು. ಇದೇನಿದು? ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರವಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆಯುದುರಿದ ಕಾಡಿನಂತೆ ನಿಬಿಡವಾಗಿ ತೋರುತ್ತಿರುವುದಲ್ಲ. ಏನಾಶ್ಚರ್ಯ! ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ಸೋಮನೆ ವನವಾನೋಡೆ ಮನಕೆ ಮೋದ ಮೊನೆ ಕುಲಾದಿ ಸೋಮನೆ ಘನ ಕೃಪಾ ದಯಾಳು ನಮಿಪೆ ಘನ ಕೃಪಾ ದಯಾಳು ನಮಿಪೆ ವಿನಯದಿ ತಮ ಪಾದ ಯೋಗಕ್ಕೆ ವಿನಯದಿ ತಮ ಪಾದ ಯೋಗಕ್ಕೆ ವನವಾನೋಡೆ ಮನಕೆ ಮೋದ ಮೊನೆ ಕುಲಾದಿ ಸೋಮನೆ ಮನದೊಳನಗೆ ಮೋದವಾಯಿತು ಮನದೊಳನಗೆ ಮೋದವಾಯಿತು ಧನ್ಯನಾದೆನು ಈ ದರೆಯೊಳು ಧನ್ಯನಾದೆನು ಈ ದರೆಯೊಳು ವನವಾನೋಡೆ ಮನಕೆ ಮೋದ ಮುನಿ ಕುಲಾದಿ ಸೋಮನೆ ಮುನಿ ಕುಲಾದಿ ಸೋಮನೆ ಮುನಿ ಕುಲಾದಿ ಸೋಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ವಾ ವಸುಂಧರ ವಾ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾರ್ಥವನ್ನು ಸೂಚಿಸುವಂತಿದೆ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಸನ್ನು ತೆಗೆದುಕೊಂಡು ಹೋಗುವ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಅದಾವ ಅಮೃತದ ಕಲಶವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀ ನಿರತನಾಗಿರುವೆ. ಮಹಾತ್ಮನೇ, ನಾಳಿನ ಸತ್ರಾಯುಗಕ್ಕೆ ಶಿವನಾಮನು ಶ್ರೀಮಾನ್ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಒಂದು ಅಮೃತ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕೆ ನಾನು ಹೋಗುತ್ತಿರುವೆನು. ಈ ವಿಷಯ ನಿಮಗೆ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು. ಗಂಧರ್ವನೇ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಈ ದೇವತೆಗಳು ಹೂಡಿರುವ ಇದೊಂದು ಆಟ. ವಸುಂಧರ, ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಲುವೆಯನ್ನು ದಾಟಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವೆನೆಂದು ಹಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆ ವಹಿಸುವಾಗ ಅದನ್ನು ಮಕ್ಕಳ ಆಟವೆಂದು ಭಾವಿಸದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪ ನೋಡಬಾರದೆ? ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಶೇಷವೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳುವುದು. ಪರದೇಶಿಗೆ ರೂಪವಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಬಾವಿಯ ರಾಟಿಯಂತೆ ಜಗತ್ತಿನಲ್ಲಿ ಬಹು ಕಷ್ಟ ತರದೆ ಸುತ್ತುತ್ತಿರುವ ವಿಷಯ. ಪರದೇಶದ ಸುಖವನ್ನು ಬಯಸುವವರಿಗೆ ಪರದೇಶಿಯಾದ ಪರಶಿವನು
ಪರಮೇಶ್ವರನಾಗಿ ಕಾಣುವನು. ವಸುಂಧರ, ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡನಾದಂತೆ ಗೋಸ್ಪಾದದ ಕೀಲಾ ಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ಆ ಪರಶಿವನೋರ್ವ ನಿನಗೆ ಮಹಾತ್ಮನಿರಬಹುದು, ನನಗಲ್ಲ. ಹಾಗೆಲ್ಲ ಬೇಡ ಋಷಿದೇವ. ರಸದಲ್ಲಿ ಇಕ್ಸು, ವಿಷದಲ್ಲಿ ಹಳಾಳವೆಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನ ಹೋಗಿ ಬರುವೆನು. ಹೊರಡು. ಸತ್ರಯಾಗ ದೇವತೆಗಳು. ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆ ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳು. 4 ತಲೆಗಳನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮ ಸದಾ ತೆರೆಯ ಮರೆಯಲ್ಲಿ ಅಡಗಿರುವ ವೇಶ್ಯಾಂಗನೆಯಂತೆ ಸದಾ ಕ್ಷೀರಸಾಗರದಲ್ಲಿ ಜಡತ್ವದಿಂದ ಮಲಗಿರುವನು ಆ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಇನ್ನು ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಸದಾ ಕೈಲಾಸ ಪರ್ವತದಲ್ಲಿ ಥಕತೈ ಥಕದಿಮಿತೈ ಥಕಿತತೈ ಎಂದು ನಾಟ್ಯವಾಡುತ್ತಿರುವ ಆ ಪರಶಿವನಿಗೆ ಅಗ್ರಪೂಜೆಯಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ನನ್ನ ಪಾದದಲ್ಲಿ ಕಣ್ಣುಂಟು. ಆ ಪರಶಿವನು ನನಗೆ ಸರಿ ಸಮಾನನೇ? ಅಲ್ಲ, ಅದರಲ್ಲೂ ನನಗೆ ಹೆಚ್ಚಿನ ಅಧಿಕಾರವಿರುವುದು. ಇನ್ನು ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೆಯ ಮೂರ್ತಿಯಾಗಿರುವನು, ಬ್ರಹ್ಮ. ಬ್ರಹ್ಮನೋರ್ವ ಸಾಮಾನ್ಯ ವೇಷಧಾರಿಯಾದ ವೈದಿಕ. ದಕ್ಷ ಬ್ರಹ್ಮ, ಜಾಲ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ಒಂದು ವೇಳೆ ದಕ್ಷನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನಿದು? ಈ ದಿನ ನನ್ನ ಮನಸ್ಸು ಏನೋ ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು. ಭೃಗುನಂದನವೋ ರಜತಾದಿವಾಸರಣ್ಯಕಾಂತುದಃ ಭೃಗುನಂದನವೋ ಅಗ್ರ ಪೂಜಾ ಅರನೇ ವಾರೈ ಅಗ್ರ ಪೂಜಾ ಅರನೇ ವಾರೈ ಅಗ್ರ ಪೂಜಾ ಹರನೇ ವಾರೈ ಅಗ್ರ ಪೂಜಾ ಹರನೇ ವಾರೈ ಭೃಗುಮೌನಿ ನೇತ್ರಮಿಗೆ ತೋಟು ಬಂದು ರಜತಾದ್ರಿವಾಸರಮ್ಯಕಾಂತುದಃ ಭೃಗುನಂದನವೋ ಭೃಗುಮೌನಿ ನೇತ್ರರಮ್ಯಕಾಂತುದಃ ಲೋಲಿ ಜಗನ್ನದಲೇ ಭೃಗುಮೌನಿ ನೇತ್ರರಮ್ಯಕಾಂತುದಃ ಲೋಲಿ ಜಗನ್ನದಲೇ ನೀಲಾ ಮೇಘ ಸಮ ನೋಡೈ ನೀಲಾ ಮೇಘ ಸಮ ನೋಡೈ ನೀಲಾ ಮೇಘ ಸಮ ನೋಡೈ ಭೃಗುಮೌನಿ ಧರ್ಮಮಿದ ತೋಟು ಎಂದ ಭೃಗುಮೌನಿ ನೇತ್ರರಮ್ಯಕಾಂತುದಃ ಲೋಲಿ ಜಗನ್ನದಲೇ ನಿಜ ಯೋಗ ಭಾಗ್ಯ ಜಿಮ್ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಲಿ. ನಿಜ ಯೋಗ ಭಾಗ್ಯ ಜಿಮ್ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಲಿ. ಶೃಂಗಧರ ಶೃಂಗಿವರ ಗಂಗಧರ ಶೃಂಗಧರ ಶೃಂಗಧರ ಶೃಂಗಿವರ ಗಂಗಧರ ಶೃಂಗಧರ ನಿಜ ಯೋಗ ಭಾಗ್ಯ ಜಿಮ್ನಾಗಭೂಷಣ ರಜತಾದ್ರಿವಾಸರಮ್ಯಕಾಂತುದಃ ಭೃಗುನಂದನವೋ ನಿಜ ಭಕ್ತನಾದವರ ವಿಷ್ಣುವೇನು ನಿಜ ಭಕ್ತಿಗಾಗಿ ನಾಮರವನಿಗೆ
ಚಕ್ರಧಾರಿ. ಅಲ್ಲಿ ನೋಡು, ಈ ವನ ಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಕೇಶರಾಶಿಯನ್ನು ಒಣಗಿಸುವುದಕ್ಕೋಸ್ಕರ ಈ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಮಾತ್ರ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಅಲ್ಲಿ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ತನ್ನ ತನು ತಾಪವನ್ನು ಸಹಿಸಲಾಗದೆ ತನ್ನ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಎರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಣ್ಣನ್ನು ಪಸರಿಸಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಯಾರೋ ವೈರಿಗಳಾದ ಕಿರಾತಕರು ನೋಡುತ್ತಿರುವವೋ ಏನೋ ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪಂಚಲಿಸುತ್ತಿರುವ ಕಣ್ಣಿಂದ ಕೂಡಿದ ಅರ್ಧ ಶರೀರವು ಮಾತ್ರ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹರ್ಷಿಯು ಭೃಗುದೇವನಲ್ಲವೇ? ಅದು ನನಗೂ ತಿಳಿದುದು ನಾರಾಯಣ. ಕಾಡಿನಲ್ಲಿ ವಿಹರಿಸುವ ಘನಗಂಭೀರವಾದ ಸಿಂಹವು ಮದಿಸಿದ ಆನೆಯ ಮಸ್ತಕವನ್ನು ಬಡಿದು ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನು ಭೃಗುದೇವ. ಸರ್ವೇಶ, ಗರ್ಭವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನ ಆ ಭೃಗುದೇವ ಏನಾದರೂ ಆಗಲಿ ಹತ್ತಿರ ಹೋಗಿ ಎಚ್ಚರಿಸುವೆನು. ಹಾಗೆ ಆಗಲಿ, ಎಚ್ಚರಿಸು. ಭೃಗುದೇವ, ಭೃಗುದೇವ, ಎಚ್ಚರವಾಯಿತೆ? ಎಚ್ಚರವೇನು ನಾರಾಯಣ? ಈ ಭೃಗು ಮಹರ್ಷಿಯು ತನ್ನ ಆತ್ಮಜ್ಞಾನದಲ್ಲಿ ಸದಾ ಎಚ್ಚರವಾಗಿಯೇ ಇರುವನು. ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು? ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ, ಪರಮಾತ್ಮನಾರು ಪರಶಿವನಾರು? ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದೂ ತಿಳಿಯುವುದಿಲ್ಲ. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಇಲ್ಲಿ ಕುಳಿತಿರುವಿರಿ? ಜಗತ್ತಿನ ಲೋಕ ಕಲ್ಯಾಣಕ್ಕಾಗಿ ದೇವಗಂಧರ್ವರು ಶರವಣ ತೀರದಲ್ಲಿ ಶಿವಶಸ್ತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವರು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ಭವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಬಂದು ಕುಳಿತುಕೊಂಡನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕೋಸ್ಕರ ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆನು. ಬಹಳ ಸಂತೋಷ, ಬಹಳ ಸಂತೋಷ. ಮೆಚ್ಚಿದನು ನಿನ್ನ ವಿವೇಕಕ್ಕೆ ಲಕ್ಷ್ಮೀಶ. ಕಂಡನಿ ನನ್ನ ರಾಜಸದ ಅಗ್ನಿನೇತ್ರವನ್ನು ಈ ನನ್ನ ಪಾದದಲ್ಲಿ. ಆ ಸದಾಶಿವನ ಅಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಈ ಪಾದಾಂಗುಲಿಯ ನೇತ್ರವನ್ನು ಕಂಡು ನೀನು ಧನ್ಯನಾದೆ. ಎಲೈ ಸದಾಶಿವಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕರಹಿತರೊಡನೆ ಮಾತನಾಡಲು ಸಾಧ್ಯವಿಲ್ಲ. ಹಾಗಾದರೆ ನೀನು ಬಹುಜಾಣನು. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಕಿಸಬೇಕು ಭೃಗುಷಿ. ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದುರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯು ಎಳೆ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮದ ಬಗೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಉತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನೇ ಮುಚ್ಚಿಬಿಡುವುದು. ಯಾವಾಗಲೂ ಮಮತೆಯಿಂದ ತರಗಲೆಗಳನ್ನು ತಿನ್ನುತ್ತಿದ್ದ ಮೇಕೆಯು ತುಪ್ಪದ ಸವಿಯನ್ನು ಸವಿಯಬಲ್ಲದೆ ಭೃಗುಷಿ ಮಹಾತ್ಮ ಎಂದು ಹೆಸರಾದ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರುವಿನಲ್ಲಿ ನೀನು ಅವನ ಕಳೆ ಕಾಣುವುದು. ಅರುವಿನಲ್ಲಿ ನೀನು ಅವನ ಕಳೆ ಕಾಣುವುದು. ಮರವೆದು ರಾಜಸವು ವರ ಮುನಿಯ ಬಿಡು ಮನದೇ.
ಅರಿವು ಮಳೆಗಳೆಲ್ಲ ಹರಿತು ನದಿ ಮುನಿಯೇ ಅರಿವು ಮಳೆಗಳೆಲ್ಲ ಹರಿತು ನದಿ ಮುನಿಯೇ ತೆರೆದು ನೋಡು ಮನವ ನುರಿತವನು ಆದ್ದರಿಂದ ಕಣ್ತೆರೆದು ನೀ ನೋಡು, ನಿನ್ನಾತ್ಮದಲ್ಲಿ ಆತ್ಮನಾರಂಭದನ್ನು ವಿಚಾರಿಸು, ಧರ್ಮಕ್ಕೆ ತಲೆಬಾಗಿ ಸುಖಿಯಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು ನಿನ್ನ ಆ ಗೊಡ್ಡು ಗಣಗಳಿಗೆ, ಆ ನಿನ್ನ ಕೈಲಾಸದಲ್ಲಿ ಜನಾರ್ದನ, ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವವನ್ನು ಸಾಧಿಸಲು ಹೊರಟಿರುವಿರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ. ಭೃಗುಮುನೇ, ತೊಟ್ಟು ಮಾಗಲದಲ್ಲಿ ಹಣ್ಣು ಬೀಳುವುದಿಲ್ಲ. ಹೊರಡುವೆನು ನಾನೊಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭದಾರಿ, ತಡ ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೂಮನಿಗೆ. ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳಿಗೆಲ್ಲ ಅಗ್ರಸ್ಥಾನವನ್ನು ವಹಿಸಬೇಕಾಗಿರುವ ಮೃಗು. ನೀನಾದಿ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣ ನೋಡಿದರೆ ನೀನೊಬ್ಬ ಶಿವಯೋಗಿಯಂತೆ ಕಾಣುವೆ. ಆದರೆ ನಿನ್ನ ಆತ್ಮನಲ್ಲಿ ಶಿವನಿಲ್ಲ. ದ್ರೋಹಿ, ಕುಂದಣದ ಎರಕದಂತೆರಕವಾಗಿದ್ದ ನನ್ನೀ ಪಾದಾಂಗುಲಿಯ ನೇತ್ರವನ್ನೇಕೆ ಕಿತ್ತಸದೆಯೋ ದ್ರೋಹಿ. ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಆತನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ? ಶಾಂತನಾದ ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಇದು ಯಾವ ಓರ್ವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಭೃಗುದೇವನ ಉಗ್ರ ಕೋಪಾಗ್ನಿ ಜ್ವಾಲೆಗೆ ನೀನು ಆವಿರ್ಭಾವ. ನೀಲಮೇಘ ಕ್ಷಾಮನಾಗಿ, ಅಷ್ಟವಸುಗಳಿಗೆ ದೇವನಾಗಿ, ಮಹಾಲಕ್ಷ್ಮರಿಂದ ಪೂಜಿಸುತ್ತಿದ್ದ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅತ್ಯುಗ್ರವಾದ ಭೃಗುದೇವನ ಶಾಪ. ಶಿವನ ಜಯನಗಿರೇ, ಪರಶಿವನ ದಯನಗಿರೇ, ಹರಿಸಿದ ಭೃಗು ಶಾಪಕ್ಕೆ ಎಡೆಗೆಡದ ಧೈರ್ಯದಲ್ಲಿ ಧರಿಸಿದನು ದಶಾವತಾರವ, ಧರಿಸಿದನು ದಶಾವತಾರವ, ಪರಿಹರಿತ ತಾಪವ ಜಗದಿ ಮೆರವೆ ಹರುಸದಲ್ಲಿ. ಪ್ರಭುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸಬೇಡ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ಧಿಕ್ಕಾರದನು ಜಾತಕ, ಧೈರ್ಯದಲ್ಲಿ ಧಿಕ್ಕಾರದನು ದ್ರೋಹಿ. ಧಿಕ್ಕಾರದನು ಜಾತಕ, ಧೈರ್ಯದಲ್ಲಿ ಧಿಕ್ಕಾರದನು ದ್ರೋಹಿ. ಕರುಜಾರಿನ ನಿನ್ನ ಮದವನ್ನು ಬಂದಿಸಿ
ಗಮರುಗದರಾರ ಗಾನಲೋಲಾರ ನಟನ ಕಲಾ ಚತುರ ಶಂಕರ ಗಮರುಗದರಾರ ಗಾನಲೋಲಾರ ನಟನ ಕಲಾ ಚತುರ ಮಹಾದೇವ ಶಂಭೋ ಮಹಾದೇವ. ರಜತಗಿರಿ ನಿಲಯ ಸದಯ ರಜತಗಿರಿ ನಿಲಯ ಸದಯ ಸಾಮಗಾಮ ಸಂಗೀತ ಪ್ರಿಯ ಸಾಮಗಾಮ ಸಂಗೀತ ಪ್ರಿಯ ಸ್ವರ ಸಪ್ತ ಸಂಗೀತ ಗಾನದು ಲಯ ಭರಿತ ಗಣ ತಾಳ ಮೇಳದೊಡ್ಡಿ ಸ್ವರ ಸಪ್ತ ಸಂಗೀತ ಗಾನದು ಲಯ ಭರಿತ ಗಣ ತಾಳ ಮೇಳದು ತಂಬುರಾದಿ ಗಂಧರ್ವ ಗಾನದೊಡ್ಡಿ ತಂಬುರಾದಿ ಗಂಧರ್ವ ಗಾನದೊಡ್ಡಿ ಕವಿಗಿನ ತೊಂ ತಕಜನ ತೊಂದೆಂದೆನು ತಾ ನಟನ ಕಲಾ ಚತುರ ಶಂಕರ ಗಮರುಗದರಾರ ಗಾನಲೋಲಾರ ನಟನ ಕಲಾ ಚತುರ ಮಹಾದೇವ ಮಹಾದೇವ. ಪರಮೇಶ್ವರನನ್ನು ಶ್ರೀಮಾನ್ ನಾರಾಯಣನು ಶಿವಸತ್ರಾಗೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಭೃಗುವನ್ನು ಸಂಧಿಸಿ ಅವನ ಕಾಲಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಗಂಡನ್ನು ಕಿತ್ತು ಮುಂದೆ ಸಾಗುತ್ತಿರುವರು. ಮಹಾದೇವ ಶಂಭೋ ಮಹಾದೇವ. ಅತ್ತ ಕಡೆ ದೇವತೆಗಳು ಬ್ರಹ್ಮನೊಡನೆ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ ಬಹು ಕಾತುರದಿಂದ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ಕಾಯುತ್ತಿರುವರು. ಮಹಾದೇವ ಮಹಾದೇವ. ಆದರೆ ಆ ದಕ್ಷನಿಗೂ ಅಲ್ಲಿಗೆ ಬರಲು ಅಧಿಕಾರ ಉಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ಇದರಿಂದ ದಕ್ಷನು ಕುಪಿತನಾದರೂ ಆಗಬಹುದು, ಆಗುವುದೇನು ಹಾಗೇ ಆಗುವುದು. ಇರಲಿ, ಇದರಿಂದ ಮುಂದೇನಾಗುವ ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಶಿವೋಹಂ ಶಿವೋಹಂ. ಅದು ಶಿವಭಕ್ತ ಶಿಖಮಣಿಯಾದ ದದಿಸಿ ದೇವನು ಇತ್ತಲೇ ಬರುತ್ತಿರುವನು. ದೇವಾ ಮಹೇಶ ಕೈಲಾಸವಾಸ ಕಾಯೋ ಭಕ್ತರ ಕರುಣಾಳವಾಳ ದೇವಾ ಮಹೇಶ ಶಂಕರ ಚಂದ್ರಶೇಖರ ಗಂಗಾಧರ ಚಂದ್ರಶೇಖರ ಗಂಗಾಧರ ಇಂದ್ರಾದಿ ವಂದ್ಯ ಕರುಣಾಕರ ಇಂದ್ರಾದಿ ವಂದ್ಯ ಕರುಣಾಕರ ದೇವಾ ಮಹೇಶ ಕೈಲಾಸವಾಸ ಕಾಯೋ ಭಗವತರ ಕರುಣಾಳವಾಳ ದೇವಾ ಮಹೇಶ ಶಂಕರ ನೀ ಸೃಷ್ಟಿಸಿದ ಈ ಜಗದ ಪರಿಯ
ನಾನಂತು ಪಗಳೆ ನಿನ್ನ ವರ್ಣಿಸಲೆ. ಪ್ರಣವನಾದ ರೂಪ ಭುವನೈಕ ದೀಪ, ಪ್ರಣವನಾದ ರೂಪ ಭುವನೈಕ ದೀಪ, ತ್ರಿಪುರ ಅರನೆ ಸಂಭೋ ಓಂಕಾರ ರೂಪ. ತ್ರಿಪುರ ಅರನೆ ಸಂಭೋ ಓಂಕಾರ ರೂಪ. ದೇವ ಮಹೇಶ ಕೈಲಾಸವಾಸ ಕಾಯೋ ಭಗೋದರ ಕರುಣಾಲವಾಳ. ದೇವ ಮಹೇಶ ಶಂಕರ. ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತನೇ. ಪರಮೇಶ್ವರನ ಭಕ್ತಿ ರಾಜ್ಯದ ರಾಜ್ಯದಲ್ಲಿ ಪಟುದೇವ, ಬ್ರಹ್ಮಾಂಡವನ್ನೊಳಗೊಂಡಿರುವ ಆ ಚಿದಪ್ರಿಯನಾದ ಪರಮೇಶ್ವರ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದಿಸಿದೇವ, ಪರಮಾತ್ಮನಿಗೆ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲ ಸ್ಥಳದಲ್ಲಿ ನೀನಿಲ್ಲ. ಹೀಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ. ಅದಿರಲಿ, ನೀವೀಗ ಎಲ್ಲಿಗೆ ಹೊರಡುತ್ತಿರುವಿರಿ? ಪಟುದೇವ, ಸೂರ್ಯ ಅಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚದುರಿ ಹಾರುವಂತೆ ಈ ಸುರ ದೇವತೆಗಳು ತಮ್ಮ ತಮ್ಮ ಜನ್ಮಶಾಂತಿಗಾಗಿ ಪರಮೇಶ್ವರ ಎಂಬ ವಿಶಾಲ ವೃಕ್ಷವನ್ನು ಆಶ್ರಯಿಸಿ ಇನ್ನೇನು ಸರವಣ ತೀರವನ್ನು ಸೇರುತ್ತಿರುವರು. ಆ ಪುಣ್ಯಕ್ಷೇತ್ರಕ್ಕೆ ನಾನು ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುತ್ತಿರುವ ಶಿವಸತ್ರ್ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಹಾಗೆಯೇ ಆಗಲಿ. ಜಡೆಯೊಳು ಗಂಗೆಯು ಪನಿಯೋಳ್ ಸಸಿಯು ಕೊರಳೊಳು ಧರಿಸಿಹನೇ. ಜಡೆಯೊಳು ಗಂಗೆಯು ಪನಿಯೋಳು ಸಸಿಯ ಕೊರಳೊಳು ನಾಗ ಧರಿಸಿಹನೇ. ಮರಹರನ ಕೃಪೆಯ ಕರುಣಿಸೋ, ಮರಹರನ ಕೃಪೆಯ ಕರುಣಿಸೋ. ಓಂಕಾರನಾದ ಪ್ರಿಯ ಸದಯ, ಓಂಕಾರನಾದ ಪ್ರಿಯ ಸದಯ. ಸ್ವರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗಣ ತಾಳ ಮೇಳದೊಟ್ಟು. ಸ್ವರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗಣ ತಾಳ ಮೇಳದು. ತಂಬುರಾದಿ ಗಂಧರ್ವ ಗಾನದೊಟ್ಟು, ತಂಬುರಾದಿ ಗಂಧರ್ವ ಗಾನದೊಟ್ಟದಿಗಿನ ತೊಂತಕ ಜನ ತೊಂಬೆಂದೆನುತ ನಟನ ಕಲಾ ಚತುರ ಶಂಕರ ಡಮರುಗಧರ ರಗಾನಲೋಲಾರ. ನಟನ ಕಲಾ ಚತುರ, ನಟನ ಕಲಾ ಚತುರ, ನಟನ ಕಲಾ ಚತುರ. ನಾರದರ ಲೀಲೆಯೇ ಲೀಲೆ, ಅವನಲ್ಲವೇ ಸಂಸಾರ ಚಕ್ರದ ಅಂಗನ್ನು ದೂರ ಮಾಡಿ ಅವನಲ್ಲವೇ ಅವನಿಂದಲೇ ಪರಿಪರಿಸಲ್ಪಡುವ ಸತ್ರಾಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವೆನು. ಶಂಕರ ಭಕುತರ ಪರಮೇಶ್ವರ ದೀನ ದಯಾ ಸಾಗರ ಗೌರಿ ಅರ. ಶಂಕರ ಭಕುತರ ಪರಮೇಶ್ವರ ದೀನ ದಯಾ ಸಾಗರ ಗೌರಿ ಅರ. ಶಂಕರ
ನಿನ್ನನು ಕಾಣದೆ ಅಂಬಲಿಸುತ್ತಾನ ಜಪಿಸಿದೆ ನಾ ನಿನ್ನನು ಶಿವನಾಮವನ್ನು ಸಾರುತ್ತ ಜಗದಲ್ಲಿ ಧನ್ಯನು ನಾನಾದೆನು ಸತಿಯ ವಲ್ಲಭ ಗೌರಿ ಮನೋಹರ ಸಾಂಬ ಸದಾ ಶಿವನೇ ಸತಿಯ ವಲ್ಲಭ ಗೌರಿ ಮನೋಹರ ಸಾಂಬ ಸದಾ ಶಿವನೇ ಜಗವನ್ನು ಕಾಯುವ ಜಗದೀಶ್ವರನೇ ಸಕಲೋದಾರ ನಂದಿವಾನನೇ ಜಗವನ್ನು ಕಾಯುವ ಜಗದೀಶ್ವರನೇ ಸಕಲೋದಾರ ನಂದಿವಾನನೇ ನಟನ ಮನೋಹರ ನೀಲಕಂಠನೇ ಲೋಕಪಾಲನ ಪಾಪ ವಿನಾಶಕ ಶಂಕರ ಭಕುತರ ಪರಮೇಶ್ವರ ದೀನ ದಯಾ ಸಾಗರ ಗೌರಿ ಹರ ಶಂಕರ ಶಂಕರ ಸಂಗಾಧರನೇ ಶೇಖರ ಸುಭಕರ ಚಂದ್ರಶೇಖರ ಭಕ್ತರ ಪರಿಪಾಲಕನೇ ಶಂಕರ ಸಚಿವಾರ ಗಂಗಾಧರನೇ ಶೇಖರ ಸುಭಕರ ಚಂದ್ರಶೇಖರ ಭಕ್ತರ ಪರಿಪಾಲಕನೇ ಲೋಕಪಾಲನ ಶಿವದೇವ ಪಾಲಿಸಂಗನಿ ಪ್ರಭುದೇವ ಲೋಕಪಾಲನ ಶಿವದೇವ ಪಾಲಿಸಂದನಿ ಪ್ರಭುದೇವ ಶಿವ ಶಿವ ಶಂಕರ ಶಂಭೋ ಶಂಕರ ಹರ ಹರ ಮಹಾದೇವ ಆ ಆ ಶಂಕರ ಭಕುತರ ಪರಮೇಶ್ವರ ದೀನ ದಯಾ ಸಾಗರ